ಹಾಯ್ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ನಾನಿವತ್ತು ನಿಮಗೊಂದು ಟನಲ್ ತೋರಿಸ್ತಾ ಇದ್ದೀನಿ. ಅಟಲ್ ಟನಲ್ ಅಂತ. ಇದು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸಿನ ಯೋಜನೆ ಆಗಿರುವಂಥ ಅಟಲ್ ಟನಲ್ ಇತ್ತೀಚೆಗೆ ನಮ್ಮ ಪ್ರಧಾನಿಯಾದಂಥ ನರೇಂದ್ರ ಮೋದಿ ಅವರು ಉದ್ಘಾಟನೆ ಮಾಡಿದರು. ವಿಶ್ವದ ಅತಿ ಉದ್ದದ ಟನಲ್ ಅಂತ ಹೆಗ್ಗಳಿಕೆ ಪಡೆದಿದೆ. ಸಾಧಾರಣವಾಗಿ 9.2 ಕಿಲೋಮೀಟರ್ ಉದ್ದದಲ್ಲಿರುವಂಥ ಈ ಟನಲ್ ಏನಿದೆ, ಸುರಂಗ ಮಾರ್ಗ, ಇದು ಮನಾಲಿಯಿಂದ ಲೇಹ್ ಸಂಪರ್ಕಿಸುವಂತಹ ರಸ್ತೆಯ ಮಧ್ಯಭಾಗದಲ್ಲಿ ಸಿಗುವಂಥ ಈ ಟನಲ್. ಅದು ಸಾಧಾರಣವಾಗಿ ಸುತ್ತಾಡ್ಕೊಂಡು ಬರಬೇಕಿತ್ತು ನಾವು ರಟಾಂಗ್ ಪಾಸ್ ಬರುವಾಗ. ಇವಾಗ ಏನಾಗಿದೆ ಅಂದರೆ ಈ ಟನಲ್ ನಮಗೆ 9.2 ಕಿಲೋಮೀಟ್ರ್ ಕವರ್ ಆಗಿದೆ. ಅದರಿಂದ ನಮಗೆ ಲೇಹನ್ನು ಸಂಪರ್ಕಿಸಲು ಇನ್ನಷ್ಟು ಹತ್ತಿರವಾಗುತ್ತೆ. ಇನ್ನು ಸುತ್ತಲೂ ನೋಡಿದರೆ ನೀವು ಇಲ್ಲಿ ನೋಡಬಹುದು, ಮಂಜುಗಡ್ಡೆ ಇದೆ, ನೀಲಿ ಆಕಾಶ, ಪ್ರವಾಸಿಗರು ತುಂಬಿದ್ದಾರೆ, ಫೋಟೋಗಳನ್ನು ತೆಗಿತಾ ಇದ್ದಾರೆ. ಇಲ್ಲಿ ಮೇಲೆ ನೋಡ್ಬೋದು ನೀವು ಸಣ್ಣ ಸಣ್ಣದಾಗಿರುವಂತಹ ಗುಡಿಸಲುಗಳನ್ನು ನಾವಿಲ್ಲಿ ಕಾಣ್ಬೋದು. ಅದೇ ರೀತಿಯಾಗಿ ಇಲ್ಲಿ ನೇರವಾಗಿ ನೋಡಿದರೆ ಮಂಜುಗಡ್ಡೆ ತುಂಬಿರುವಂತಹ ಬೆಟ್ಟ ಗುಡ್ಡಗಳು. ಹೀಗೆ ತುಂಬ ಅಚ್ಚುಕಟ್ಟಾಗಿ ತುಂಬ ಸುಂದರವಾದಂತಹ ಪರಿಸರದಲ್ಲಿ ನಿರ್ಮಾಣಗೊಂಡಿರುವಂತಹ ಅತ್ಯಂತ ಸುಂದರವಾದಂತಹ ವಿಶ್ವದ ಅತಿ ಉದ್ದದ ಸುರಂಗ ಮಾರ್ಗ ಇಲ್ಲಿ ನೀವಿವಾಗ ನೋಡ್ತಾ ಇರುವಂಥದ್ದು. ಹಾಗೆ ಮನಾಲಿಯಿಂದ ನಾವು ಲೇಹಿಗೆ ಸಂಪರ್ಕಿಸುವ ರಸ್ತೆಯಲ್ಲಿ ಇನ್ನೇನೇನು ವಿಶೇಷತೆಗಳು ಸಿಗುತ್ತೆ, ಇನ್ನೇನುಗಳು ನಾವು ನೋಡುವಂತಹ ಪ್ರೇಕ್ಷಣೀಯ ಸ್ಥಳಗಳಾಗಿರಲಿ, ಟಫ್ ಆಗಿರುವಂತಹ ರಸ್ತೆಗಳಾಗಿರಲಿ, ಕೆಲವೊಂದು ಕಡೆ ನಮಗೂ ಏನು ಹೇಳ್ತೀವಿ ಆಮ್ಲಜನಕದ ಕೊರತೆಗಳನ್ನು ಇಲ್ಲಿ ಕಾಣ್ಬೋದು. ಬನ್ನಿ ಫುಲ್ ವೀಡಿಯೋವನ್ನು ಒಂದು ಕಡೆ ನೋಡ್ಕೊಂಡು ಬರೋಣ.